ಹಾಯ್, ನಾನು ಸಂದೀಪ್ ಫ್ರಮ್ ಟೆಕ್ ಇನ್ ಕನ್ನಡ. ನೋಡ್ತಾ ಇದ್ರೆ ಇವತ್ತು ನನ್ನ ಮುಂದೆ ನೋಕಿಯಾ 2.4 ಫೋನ್ ಇರುವಂತದ್ದು. ಈ ಒಂದು ಫೋನ್ ಏನಿದೆ ಇವತ್ತು ನಮ್ಮ ಭಾರತದಲ್ಲಿ ಲಾಂಚ್ ಆಗ್ತಾ ಇರುವಂತದ್ದು. ಈ ಒಂದು ವಿಡಿಯೋ ಮಾಡೋ ಟೈಮಲ್ಲಿ ಈ ಒಂದು ಫೋನ್ನ ಬೆಲೆ ಇನ್ನೂ ರಿವೀಲ್ ಆಗಿಲ್ಲ. ನನಗೆ ಅನಿಸ್ತಂಗೆ ಈ ಒಂದು ಫೋನ್ನ ಒಂದೇ ಒಂದು ವೇರಿಯಂಟ್ ಅಲ್ಲಿ ಲಾಂಚ್ ಮಾಡಲಾಗುತ್ತೆ. 3GB ರ್ಯಾಮ್ ಮತ್ತೆ 64GB ಸ್ಟೋರೇಜ್. ಈ ಒಂದು ಫೋನ್ನ ವೇರಿಯಂಟಿಗೆ ನನಗೆ ಅನಿಸ್ತಂಗೆ ಒಂದು 10,000 ರೂಪಾಯಿ ರೇಂಜ್ ಅಲ್ಲಿ ಲಾಂಚ್ ಆಗ್ಬೋದಾ ಅಂತ. ಜೊತೆಗೆ ಈ ಒಂದು ಫೋನ್ನ ಸ್ಪೆಷಾಲಿಟಿ ಏನಪ್ಪಾ ಅಂತಂದ್ರೆ ಇದು ಆಂಡ್ರಾಯ್ಡ್ ಒನ್ ಫೋನ್ ಆಗಿರುವಂತದ್ದು. ಅಫಿಷಿಯಲ್ ಆಗಿ ಆಂಡ್ರಾಯ್ಡ್ ಅಪ್ಡೇಟ್ ಗೂಗಲ್ ಕಡೆಯಿಂದ ಬರುತ್ತೆ. ಸೂಪರ್ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಆ ಒಂದು ವಿಷಯ. ಸೊ ಈ ಒಂದು ಫೋನ್ ಯಾವ ರೀತಿ ಇದೆ, ಏನು ಚೆನ್ನಾಗಿದೆ, ಏನು ಚೆನ್ನಾಗಿಲ್ಲ, ಈ ಒಂದು ಪ್ರೈಸ್ಗೆ ಪರ್ಚೇಸ್ ಮಾಡ್ಬೋದು. ಇದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ ತಿಳಿಸ್ಕೊಡ್ತದೆ. ಅದಕ್ಕಿಂತ ಮುಂಚೆ ನೀವು ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಮೊದಲನೇದಾಗಿ ಒಂದು ಫೋನನ್ನು ಅನ್ಬಾಕ್ಸ್ ಮಾಡ ಗಮನಿಸ್ತಾ ಇದ್ರೆ ಒಂದು ಫೋನ್ನ ಬಾಕ್ಸ್ ನಿಮ್ಗೆ ಈ ರೀತಿ ನೋಡಿಸ್ತಾ ಇರುವಂಥದ್ದು. ಬಾಕ್ಸ್ನ ಮೇಲೆ ಈ ಒಂದು ನೋಕಿಯಾ ಬ್ರ್ಯಾಂಡಿಂಗ್, ಒಂದು ಬ್ರ್ಯಾಂಡಿಂಗ್ ನೋಡೋದಕ್ಕೆ ಒಂದು ರೀತಿ ಖುಷಿ ಆಗುತ್ತೆ ಆಯ್ತಾ. ಕ್ಲಾಸಿಕ್ ಬ್ರ್ಯಾಂಡು, ಒಂದು ಕಾಲದಲ್ಲಿ ರಾಜ ಅಂತಾನೆ ಹೇಳ್ಬೋದು. ಈ ಒಂದು ಬಾಕ್ಸ್ನ ಮೇಲೆ 2 ವರ್ಷಗಳ ಆಂಡ್ರಾಯ್ಡ್ ಅಪ್ಗ್ರೇಡ್ ಅಂತ ಇಲ್ಲಿ ಕೊಟ್ಟಿರುವಂಥದ್ದು. ಸೊ 2 ವರ್ಷ ನಿಮಗೆ ಮುಂದಿನ 2 ವರ್ಷ ಆರಾಮಾಗಿ ಅಫಿಷಿಯಲ್ ಗೂಗಲ್ ಕಡೆಯಿಂದ ಆಂಡ್ರಾಯ್ಡ್ ಅಪ್ಡೇಟ್ ಸಿಗುತ್ತೆ. ಸೊ ಈ ಒಂದು ಬಾಕ್ಸನ್ನು ಓಪನ್ ಮಾಡಿದ ತಕ್ಷಣ ಗಮನಿಸ್ತಾ ಇದ್ದೀರಾ ಡೈರೆಕ್ಟಾಗಿ ಈ ಕಡೆ ಒಂದು ಫೋನ್ ಸಿಗ್ತಾ ಇರುವಂಥದ್ದು. ಅದನ್ನು ಬಿಟ್ಟರೆ ಪಕ್ಕ ಗಮನಿಸ್ತಾ ಇದ್ರೆ ನಿಮಗೆ ಈ ಒಂದು ಚಾರ್ಜಿಂಗ್ ಅಡಾಪ್ಟರ್ ನಿಮಗೆ ಸಿಗ್ತಾ ಇದೆ. ಈ ಒಂದು ಚಾರ್ಜಿಂಗ್ ಅಡಾಪ್ಟರು 5 ವ್ಯಾಟ್ನ ಚಾರ್ಜಿಂಗ್ ಅಡಾಪ್ಟರ್ ಆಗಿರುವಂಥದ್ದು. ಹೌದು, 5 ವ್ಯಾಟು ತುಂಬ ಕಡಿಮೆ ಆಯಿತು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಅಟ್ಲೀಸ್ಟ್ ಒಂದು 10 ವ್ಯಾಟ್ ನೀಡಬೇಕಿತ್ತು ಅಂತ ನನ್ನ ಒಂದು ಅಭಿಪ್ರಾಯ. ಜೊತೆಗೆ ಈ ಒಂದು ಬಾಕ್ಸ್ ಒಳಗೆ ಒಂದು ಮೈಕ್ರೋ USB ಡಾಟಾ ಕೇಬಲ್ ಇರುವಂಥದ್ದು. ಟೈಪ್ ಎ ಇಂದ ಮೈಕ್ರೋ USB ಕೇಬಲ್ನ ಕ್ವಾಲಿಟಿ ಚೆನ್ನಾಗಿದೆ. ಈ ಒಂದು ಫೋನನ್ನು ಪಕ್ಕಕ್ಕಿಟ್ಟರೆ ಅದ್ರ ಕೆಳಗಡೆ ಏನೆಲ್ಲಿದೆ ಅಂತ ಗಮನಿಸ್ತಾ ನೋಡ್ತಾ ಇದ್ದಾರೆ. ಇದ್ರ ಕೆಳಗಡೆ ಇಲ್ಲೇನೆ ಸಿಮ್ ಎಜೆಕ್ಟರ್ ಪಿನ್ ಇಡಿರುವಂಥದ್ದು ಕಾಣ್ತಾ ಇದೆ ನಿಮಗೆ. ಜೊತೆಗೆ ಇದರ ಕೆಳಗಡೆ ಯೂಸರ್ ಮ್ಯಾನ್ಯುಯಲ್ಲು, ಕ್ವಿಕ್ ಸ್ಟಾರ್ಟ್ ಗೈಡ್ ಎಲ್ಲ ಇರುವಂಥದ್ದು, ವಾರಂಟಿ ಕಾರ್ಡ್ ಎಲ್ಲ ಇದೆ ಆಗಿರುವಂಥದ್ದು. ಜೊತೆಗೆ ಈ ಒಂದು ಬಾಕ್ಸಲ್ಲಿ ಟ್ರಾನ್ಸ್ಪರೆಂಟ್ ಬ್ಯಾಕ್ ಕವರ್ನ ಸಹ ಕೊಟ್ಟಿದ್ದಾರೆ. ಸೊ ಒಂದು ಒಳ್ಳೆಯ ಕ್ವಾಲಿಟಿಯ ಟ್ರಾನ್ಸ್ಪರೆಂಟ್ ಬ್ಯಾಕ್ ಕವರ್ ಇದಾಗಿರುವಂಥದ್ದು. ಅದನ್ನು ಬಿಟ್ಟರೆ ಬೇರೆ ಏನು ಸಹ ಈ ಒಂದು ಬಾಕ್ಸ್ಗಳು ನಿಮಗೆ ಸಿಗ್ತಾ ಇಲ್ಲ. ಇನ್ನು ಡೈರೆಕ್ಟಾಗಿ ಒಂದು ಫೋನಿಗೆ ಬಂತು ಅಂತ ಅಂದರೆ ಫಸ್ಟ್ ಲುಕ್ಕಲ್ಲಿ ಈ ಒಂದು ಫೋನು ಈ ರೀತಿ ಸಿಗ್ತಾ ಇರುವಂಥದ್ದು. ಒಂದು ಸ್ವಲ್ಪ ವೆಯ್ಟ್ ಇದೆ, ಹೆವಿ ಇದೆ, ಕೈಗೆ ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ, ಬಿಲ್ಡ್ ಕ್ವಾಲಿಟಿ ಸೂಪರ್ ಆಗಿದೆ ಅಂತ ನನಗೆ ಅನಿಸ್ತಾ ಇರುವಂಥದ್ದು. ಇನ್ನು ಗಮನಿಸ್ತಾ ಇದ್ರೆ ಒಂದು ಬಾಕ್ಸ್ ಒಳಗಿರುವಂಥ ಕಂಪ್ಲೀಟ್ ಎಕ್ಸಸರೀಸ್ಗಳನ್ನು. ಮೊದಲದಾಗಿ ಒಂದು ಫೋನ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿ ಬಗ್ಗೆ ಮಾತಾಡಬೇಕಂತಂದ್ರೆ ನನಗಂತೂ ಫಸ್ಟ್ ಇಂಪ್ರೆಷನಲ್ಲಿ ಕ್ರೇಜಿ ಬಿಲ್ಡ್ ಅಂತ ಅನಿಸ್ತಾ ಇರುವಂಥದ್ದು ಆಯಿತಾ. ಹಳೆಯ ಕಾಲದಲ್ಲಿ ನಮ್ಮ ಮುಂಚೆ ಹೆಂಗೆ ನೋಕಿಯಾ ಬರ್ತಾ ಇತ್ತು, ಒಂದು ಇಟ್ಕೊಂಡ್ರೆ ಸಾಲಿಡ್ ಬಿಲ್ಡ್ ಅಂತ ಅನ್ಸುತ್ತಲ್ವಾ, ಅದೇ ಥರ ಒಂದು ಸಾಲಿಡ್ ಬಿಲ್ಡ್ ಇದೆ ಅಂತ ನನಗೆ ಅನ್ನಿಸ್ತಾ ಇರುವಂಥದ್ದು. ಫ್ರಂಟಲ್ಲಿ ನಿಮಗೆ ಟಿಯರ್ ಡ್ರಾಪ್ ನಾಚ್ ಸಿಗ್ತಾ ಇದೆ. ಬಾಟಮಲ್ಲಿ ಬೆಜಲ್ ಸ್ವಲ್ಪ ಜಾಸ್ತಿ ಇರುವಂಥದ್ದು ಗಮನಿಸ್ತಾ ಇದ್ರೆ. ಆ ಒಂದು ಬೆಜಲ್ನಲ್ಲಿ ನೋಕಿಯಾ ಲೋಗೋ ಸಹ ಇರುವಂಥದ್ದು. ಫ್ರಂಟಲ್ಲಿ ತುಂಬ ಕ್ಲೀನ್ ಡಿಸೈನು, ಫ್ರಂಟ್ ಗ್ಲಾಸ್ ಆಗಿರುವಂಥದ್ದು. ಸೊ ಈ ರೀತಿ ಕಾಣುತ್ತೆ ಫ್ರಂಟ್ ನಿಮಗೆ. ಇನ್ನು ಹಿಂದಕ್ಕೆ ಬಂತು ಅಂತಂದರೆ ಗಮನಿಸ್ತಾ ಇದ್ರೆ ನಿಮಗೆ ಹಿಂಗಡೆ ಇರುವಂಥದ್ದು ಒಂದು ಮ್ಯಾಟ್ ಫಿನಿಶು, ಪ್ಲಾಸ್ಟಿಕ್ ಬೇಕಾಗಿರುವಂಥದ್ದು. ಸೊ ನಿಮ್ಗೆ ಇದರಲ್ಲಿ ಹಿಂದೆ ಡ್ಯೂಯಲ್ ಕ್ಯಾಮ್ರಾ ಸೆಟಪ್ ಸಿಗ್ತಿರುವಂಥದ್ದು ಮತ್ತು ಒಂದು ಸಿಂಗಲ್ LED ಫ್ಲ್ಯಾಶ್ ಇದೆ. ಫಿಂಗರ್ ಪ್ರಿಂಟ್ ಸೆನ್ಸರ್ ಸಹ ಹಿಂದೆ ಇರುವಂಥದ್ದು. ಹಿಂದೆ ಕೂಡ ತುಂಬ ಚೆನ್ನಾಗಿ ಕಾಣುತ್ತೆ ಈ ಒಂದು ನೋಕಿಯಾ, ಕ್ಲಾಸಿಕ್ ನೋಕಿಯಾ ಲೋಗೋ ಜೊತೆಗೆ ಒಂದು ಫೋನಲ್ಲಿ ಮೈಕ್ರೋ USB ಪೋರ್ಟ್ ಇರುವಂಥದ್ದು ಆಗಲೇ ಹೇಳ್ದಂಗೆ, ಮತ್ತು 3.5mm ಹೆಡ್ಫೋನ್ ಜಾಕ್ಸ್ ಇದೆ ಮತ್ತು ಡೆಡಿಕೇಟೆಡ್ SD ಕಾರ್ಡ್ ಸ್ಲಾಟ್ಸ್ ಇರುವಂಥದ್ದು. ಇದಕ್ಕಿಂತ ಮುಂಚೆ 2.3 ಡೆಡಿಕೇಟೆಡ್ SD ಕಾರ್ಡ್ ಸ್ಲಾಟ್ ಇರಲಿಲ್ಲ. ಒಂದು ಒಳ್ಳೆ ಅಪ್ಗ್ರೇಡ್ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಸ್ಪೆಷಲ್ ವಿಷಯ ಏನಪ್ಪ ಅಂತಂದರೆ ಈ ಒಂದು ಫೋನಲ್ಲಿ ಒಂದು ಡೆಡಿಕೇಟೆಡ್ ಬಟನ್ ಇರುವಂಥದ್ದು. ಯಾವುದಕ್ಕೆ ಅಂತಂದರೆ ಗೂಗಲ್ ಅಸಿಸ್ಟೆಂಟಿಗೆ. ಹೌದು, ಈ ಒಂದು ಬಟನ್ನ ಕ್ಲಿಕ್ ಮಾಡಿದ್ರೆ ಡೈರೆಕ್ಟಾಗಿ ಒಂದು ಗೂಗಲ್ ಅಸಿಸ್ಟೆಂಟ್ ಓಪನ್ ಆಗುತ್ತೆ. ಸೊ ಒಂದು ಒಳ್ಳೆ ವಿಷಯ. ನೀವು ಏನಾದರೂ ಅಸಿಸ್ಟೆಂಟನ್ನು ಯೂಸ್ ಮಾಡಬೇಕು, ತುಂಬ ಜಾಸ್ತಿ ಯೂಸ್ ಮಾಡ್ತೀರಾ ಅಂತಂದರೆ ಸಖತ್ ಯೂಸ್ ಆಗುತ್ತೆ. ಓವರಾಲ್ ಈ ಒಂದು ಪ್ರೆಸೆನ್ಸ್ಗೆ ಒಂದು ಒಳ್ಳೆ ಡಿಸೈನ್ ಮತ್ತು ಬಿಲ್ಡ್ ಕ್ವಾಲಿಟಿಯನ್ನು ಹೊಂದಿರುವಂಥ ಫೋನ್ ಅಂತ ನನಗೆ ಅನಿಸ್ತು. ಇನ್ನೇ ಒಂದು ಫೋನ್ ಡಿಸ್ಪ್ಲೇ ಬಗ್ಗೆ ಮಾತನಾಡಬೇಕಂತಂದರೆ ಒಂದು ಫೋನಲ್ಲಿ 6.5 ಇಂಚಿನ HD+ ರೆಸಲ್ಯೂಷನ್ ಹೊಂದಿರುವಂಥ IPS LCD ಡಿಸ್ಪ್ಲೇ ಇರುವಂಥದ್ದು. ಡಿಸ್ಪ್ಲೇ ಕ್ಲಾರಿಟಿ ತುಂಬ ಚೆನ್ನಾಗಿದೆ, ತುಂಬ ಬ್ರೈಟ್ ಆಗಿದೆ. ವ್ಯೂಯಿಂಗ್ ಆಂಗಲ್ಸ್ ಡೀಸೆಂಟ್ ಅಂದಿನ ಆಯ್ತಾ, ಕ್ರೇಜಿ ಏನಲ್ಲ, ಪರವಾಗಿಲ್ಲ, ಒಂದು ಲೆವೆಲ್ಗೆ ಡೀಸೆಂಟ್ ಆಗಿದೆ. ಬಟ್ ಫುಲ್ HD ಡಿಸ್ಪ್ಲೇ ನೀಡಬೇಕಾಗಿತ್ತು ಅಂತ ನನಗನ್ನಿಸ್ತು. ಏಕೆಂದರೆ ಒಂದು ಪ್ರೆಸೆನ್ಸ್ಗೆ ಫುಲ್ HD ರೆಸಲ್ಯೂಷನ್ ಹೊಂದಿರುವಂಥ ಫೋನ್ಗಳು ನಿಮಗೆ ಸಿಗ್ತವೆ. ಇನ್ನೇ ಒಂದು ಫೋನ್ ವೇರಿಯಂಟ್ಗಳ ಬಗ್ಗೆ ಮಾತನಾಡಬೇಕಂತಂದರೆ ನಾನು ಆಗಲೇ ಹೇಳಿದಂಗೆ ಸದ್ಯಕ್ಕೆ ಒಂದೇ ಒಂದು ವೇರಿಯಂಟ್ ಲಾಂಚ್ ಆಗಿರುವಂಥದ್ದು. 3GB ರ್ಯಾಮ್ ಮತ್ತು 64GB ಸ್ಟೋರೇಜ್. ಈ ಒಂದು ಸ್ಟೋರೇಜ್ ಏನಿದೆ ಇದು eMMC ಸ್ಟೋರೇಜ್ ಆಗಿರುವಂಥದ್ದು. ಪರವಾಗಿಲ್ಲ, ಒಂದು ಲೆವೆಲ್ಗೆ ಈ ಒಂದು ಪ್ರೆಸೆನ್ಸ್ಗೆ ಸ್ಟೋರೇಜ್ ಓಕೆ ಅಂತಿನ ಆಯಿತಾ. ರ್ಯಾಮ್ ಅಟ್ಲೀಸ್ಟ್ 4GB ಇರಬೇಕಿತ್ತು, ಬಟ್ 3GBನೂ ತೊಂದರೆ ಇಲ್ಲ. ಏನಕ್ಕೆ ಅಂದರೆ ಸ್ಟಾಕ್ ಆಂಡ್ರಾಯ್ಡ್ ಆಗಿರೋದ್ರಿಂದ. ಇನ್ನೂ ಒಂದು ಫೋನ್ ಇರುವಂಥ ಪ್ರೋಸರ್ ಬಗ್ಗೆ ಮಾತಾಡಬೇಕಂತಂದರೆ ಒಂದು ಫೋನಲ್ಲಿ Helio P22 ಪ್ರೋಸರ್ ಇರುವಂಥದ್ದು. ಇದೊಂದು ಬೇಸಿಕ್ ಪ್ರೋಸರ್ ಆಗಿರುವಂಥದ್ದು. ಇದನ್ನು ನೀವು ಜಾಸ್ತಿ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ನಾರ್ಮಲ್ ಡೇ ಟು ಡೇ ಟಾಸ್ಕ್ ನೀವು ಆರಾಮ ಮಾಡ್ಕೊಬೋದು, ಬೇಸಿಕ್ ಗೇಮ್ಗಳನ್ನು ಆರಾಮಾಗಿ ಆಡ್ಕೊಬೋದು. ಸ್ವಲ್ಪ ಗ್ರಾಫಿಕ್ ಜಾಸ್ತಿ ಇರುವಂಥ ಗೇಮ್ಗಳನ್ನು ಆಡೋದಕ್ಕೆ ಕಷ್ಟ ಆಗುತ್ತೆ. ಸೊ ಒಂದು ಬೇಸಿಕ್ ಪ್ರೋಸರ್ ಆಗಿದ್ರೆ ಅದನ್ನು ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಬಟ್ ಈ ಒಂದು ಪ್ರೆಸೆನ್ಸ್ಗೆ ಒಂದು ಇನ್ನೂ ಒಳ್ಳೆ ಪ್ರೋಸರ್ ನೀಡಬಹುದಿತ್ತು ಅಂತ ನನ್ನ ಒಂದು ಅಭಿಪ್ರಾಯ. ಇನ್ನು ಈ ಒಂದು ಫೋನ್ನ ಕ್ಯಾಮ್ರಾ ಬಗ್ಗೆ ಮಾತನಾಡಬೇಕಂತಂದರೆ ಈ ಒಂದು ಫೋನಲ್ಲಿ
ರೇರಲ್ಲಿ ಡ್ಯುಯಲ್ ಕ್ಯಾಮ್ರಾ ಇರುವಂಥದ್ದು. ಅದರಲ್ಲಿ ಮೇನ್ ಸೆನ್ಸರ್ ಬಂದ್ಬಿಟ್ಟು 13 ಮೆಗಾಪಿಕ್ಸೆಲ್ನ ಮೇನ್ ಸೆನ್ಸರ್ ಆಗಿರುವಂಥದ್ದು. ಡೀಸೆಂಟಾಗಿ ಫೋಟೋವನ್ನು ಪ್ರೊಡ್ಯೂಸ್ ಮಾಡುತ್ತೆ. ಆ ಫೋಟೋ ಸ್ಯಾಂಪಲ್ಸ್ನ ಗಮನಿಸ್ತಾ ಇದ್ದೀರಾ ಆಯಿತಾ. ಈ ಒಂದು ಪ್ರೆಸೆನ್ಸ್ಗೆ ಓಕೆ ಅಂತೀನಿ ಆಯಿತಾ. ಓಕೆ ಪರವಾಗಿಲ್ಲ, 13 MP ಕಡಿಮೆನೆ, ಬಟ್ ಸ್ಟಿಲ್ ಫೋಟೋ ಕ್ವಾಲಿಟಿ ಡೀಸೆಂಟ್ ಅಂತೀನಿ. ನಿಮ್ಗೆ ಏನನ್ಸುತ್ತೆ ಫೋಟೋ ಸ್ಯಾಂಪಲ್ಸ್ ನೋಡಿ ಕಾಮೆಂಟ್ ಮಾಡ್ಬೋದು. ಮತ್ತು ಇನ್ನೊಂದು 2 ಮೆಗಾಪಿಕ್ಸೆಲ್ ಒಂದು ಡೆಪ್ತ್ ಸೆನ್ಸರ್ ಇರುವಂಥದ್ದು ಆಯಿತಾ. ಸೊ ಅಷ್ಟೇ, 2 ಕ್ಯಾಮ್ರಾ, ಯಾವುದೇ ವೈಡ್ ಆ್ಯಂಗಲ್ ಲೆನ್ಸ್ ಇಲ್ಲ ಅಥವಾ ಯಾವುದೇ ಮ್ಯಾಕ್ರೋ ಲೆನ್ಸ್ ಇಲ್ಲ. ಸೊ 2 ಕ್ಯಾಮ್ರಾ ಇರುವಂಥದ್ದು. ಇನ್ನು ಫ್ರಂಟ್ ಕ್ಯಾಮ್ರಾಗೆ ಬಂತು ಅಂತಂದರೆ ಒಂದು ಫೋನಲ್ಲಿ 5 ಮೆಗಾಪಿಕ್ಸೆಲ್ನ ಫ್ರಂಟ್ ಕ್ಯಾಮ್ರಾ ಇರುವಂಥದ್ದು. ಇಂಪ್ರೆಸಿವ್ ಅನ್ನಲ್ಲ, ಪರವಾಗಿಲ್ಲ, ಇನ್ನೂ ಒಳ್ಳೆಯ ಸೆನ್ಸರ್ನ ಹಾಕ್ಬೋದಿತ್ತು, ಇನ್ನೂ ಒಳ್ಳೆಯ ಕ್ಲಾರಿಟಿ ನೀಡ್ಬೋದಿತ್ತು. ಓಕೆ ಆಯಿತಾ. ನನಗೆ ಈ ಒಂದು ಕ್ಯಾಮ್ರಾ ತುಂಬ ಹೆವಿಯನ್ನು ಇಂಪ್ರೆಸ್ ಮಾಡಲಿಲ್ಲ, ಡೀಸೆಂಟ್ ಕ್ಯಾಮ್ರಾ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಈ ಒಂದು ಫೋನ್ನ ಸೆಕ್ಯೂರಿಟಿ ಬಗ್ಗೆ ಮಾತನಾಡಬೇಕಂತಂದರೆ ಈ ಒಂದು ಫೋನಲ್ಲಿ ಫಿಂಗರ್ ಪ್ರಿಂಟ್ ಸೆನ್ಸರ್ ಇರುವಂಥದ್ದು ಹಿಂದೆ ಮತ್ತು ಫೇಸ್ ಅನ್ಲಾಕ್ಸ್ ಇದೆ. ಎರಡೂ ಕೂಡ ಸ್ವಲ್ಪ ನಿಧಾನನೇ ಇರುವಂಥದ್ದು ಆಯಿತಾ. ಆಲ್ಮೋಸ್ಟ್ 1 ಸೆಕೆಂಡ್ ತೊಗೊಳುತ್ತೆ ಅನ್ಲಾಕ್ ಮಾಡೋದಕ್ಕೆ. ಫ್ರಂಟು ಫೇಸ್ ಅನ್ಲಾಕ್ ಅಷ್ಟೇ ಆಲ್ಮೋಸ್ಟ್ 1 ಸೆಕೆಂಡ್ ತೊಗೊಳುತ್ತೆ ಫೇಸ್ ಅನ್ಲಾಕ್ ಮಾಡೋದಕ್ಕೆ. ಇನ್ನೂ ಫಾಸ್ಟ್ ಆಗಿರ್ಬೋದಿತ್ತು ಅಂತ ನನಗೆ ಅನಿಸುತ್ತೆ. ಇನ್ನು ಈ ಒಂದು ಫೋನ್ನ ಬ್ಯಾಟ್ರಿ ಬಗ್ಗೆ ಮಾತನಾಡಬೇಕಂತಂದರೆ ಈ ಒಂದು ಫೋನಲ್ಲಿ 4500 mAh ಕೆಪಾಸಿಟಿ ಬ್ಯಾಟ್ರಿ ಇರುವಂಥದ್ದು. ಬಾಕ್ಸ್ ಒಳಗೆ ಕೇವಲ 5 ವ್ಯಾಟ್ನ ಚಾರ್ಜರ್ ನೀಡಿದ್ದಾರೆ. ಸೊ ತುಂಬ ನಿಧಾನವಾಗಿ ಚಾರ್ಜ್ ಆಗುತ್ತೆ. ಸೊ ಬ್ಯಾಟ್ರಿ ಓಕೆ, 4500 mAh ಕೆಪಾಸಿಟಿ ಬ್ಯಾಟ್ರಿ ಸೂಪರ್ ಅಂತೀನಿ. ಈ ಸೈಜ್ ಡಿಸ್ಪ್ಲೇಗೆ ಆರಾಮಾಗಿ ನಿಮಗೆ 1.5 ದಿನ ಆರಾಮಾಗಿ ಬರುತ್ತೆ ಮಾಡ್ರೇಟ್ ಯೂಸ್ಗೆ. ಚಾರ್ಜರ್ ಸ್ವಲ್ಪ ಇನ್ನೂ ಒಳ್ಳೆಯ ಚಾರ್ಜರನ್ನು ನೀಡ್ಬೋದಿತ್ತು ಅಂತ ನನಗೆ ಅನಿಸುತ್ತೆ. ಇನ್ನು ಈ ಒಂದು ಫೋನ್ನ ಬೆಸ್ಟ್ ಪಾರ್ಟ್ ಏನಪ್ಪ ಅಂತಂದರೆ ಈ ಒಂದು ಫೋನ್ನ ಆಪರೇಟಿಂಗ್ ಸಿಸ್ಟಮು ಸ್ಟಾಕ್ ಆ್ಯಂಡ್ರಾಯ್ಡ್ ಎಕ್ಸ್ಪೀರಿಯನ್ಸ್ ನಿಮಗೆ ಸಿಗುತ್ತೆ. ಯಾವುದೇ ಬ್ಲೋಟ್ವೇರ್ ಇಲ್ಲ, ಯಾವ ಅಪ್ಲಿಕೇಶನ್ ಇಲ್ಲ ಬೇಡದಿರೋಂಥದ್ದು. ಜಸ್ಟ್ ಗೂಗಲ್ನ ಅಪ್ಲಿಕೇಶನ್ ಬಿಟ್ಟರೆ ಬೇರೆ ಏನೂ ಇಲ್ಲ. ಅದೊಂದು ತುಂಬ ಖುಷಿ ಕೊಟ್ಟಂಥ ವಿಷಯ. ನಿಮಗೆ ಈ ಒಂದು ರ್ಯಾಮ್ ಆಗಲಿ ಪರ್ಫಾರ್ಮೆನ್ಸ್ ಆಗಲಿ ಪ್ರೋಸೆಸರ್ ಎಲ್ಲ ಕಡಿಮೆ ಇದ್ದರೂ ಸಹ ಯೂಸರ್ ಎಕ್ಸ್ಪೀರಿಯನ್ಸಲ್ಲಿ ಲ್ಯಾಗಿ ಅಂತ ಅನಿಸಲ್ಲ, ಸ್ಲೋ ಅಂತ ಅನಿಸಲ್ಲ. ಏನಕ್ಕೆ ಸ್ಟಾಕ್ ಆ್ಯಂಡ್ರಾಯ್ಡ್ ಇರೋದ್ರಿಂದ ನಿಮಗೆ ತುಂಬ ಸ್ಮೂತಾಗಿ ವರ್ಕ್ ಆಗುತ್ತೆ ಅಂತ ಅನಿಸುತ್ತೆ ಆಯಿತಾ. ಸೊ ಒಂದು ಒಳ್ಳೆ ವಿಷಯ ಇದರಲ್ಲಿ Android One ಇರುವಂಥದ್ದು. ಅಫಿಷಿಯಲ್ ಆಗಿ ಗೂಗಲ್ ಕಡೆಯಿಂದ ನಿಮಗೆ ಸಾಫ್ಟ್ವೇರ್ ಅಪ್ಡೇಟ್ ಬರುತ್ತೆ. ಒನ್ ಆಫ್ ದ ಬೆಸ್ಟ್ ಪಾರ್ಟ್, ಈ ಒಂದು ಫೋನ್ನ ಬೆಸ್ಟ್ ಪಾರ್ಟ್ ಇದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇನ್ನು ಅದನ್ನು ಬಿಟ್ಟರೆ ಈ ಒಂದು ಫೋನಲ್ಲಿ ಮೋನೋ ಸ್ಪೀಕರ್ ಇರುವಂಥದ್ದು, ಬಾಟಮ್ ಫೈರಿಂಗು. ಸೊ ಡೀಸೆಂಟ್ ಆಗಿದೆ ಸ್ಪೀಕರ್ನ ಕ್ವಾಲಿಟಿ. ಸೊ ಈ ಒಂದು ಫೋನಲ್ಲಿ Android 10 ಇರುವಂಥದ್ದು ಸದ್ಯಕ್ಕೆ. ಫ್ಯೂಚರಲ್ಲಿ 100% Android 11 ಬಂದೇ ಬರುತ್ತೆ. ಸೊ ಅದಕ್ಕೋಸ್ಕರ ವೆಯ್ಟ್ ಮಾಡಿ. ಇನ್ನು ಫೈನಲಿ ಕೇಳ್ತಾ ಇದ್ದೀರಾ ಅಂತಂದರೆ ಒಂದು ಫೋನನ್ನು ಪರ್ಚೇಸ್ ಮಾಡ್ಬೋದಾ ಅಂತ. ನೀವೇನಾದರೂ ನೋಕಿಯಾ ಲವರ, ತುಂಬ ಜನ ನೋಕಿಯಾ ಲವರ್ಸ್ ಇರ್ತಾರೆ, ನೋಕಿಯಾ ಫೋನ್ ಬೇಕು, ನಾನು ಚೈನೀಸ್ ಫೋನ್ ಬೇಕು ಅಂತ ಅನ್ಕೋತಾ ಇದ್ದೀರಾ ಅಂತಂದರೆ ಒಂದು ಫೋನ್ ನೀವು ಪರ್ಚೇಸ್ ಮಾಡ್ಬೋದು. ಆದರೆ ನಾನೇನಂತೀನಿ ಅಂತಂದರೆ ಈ ಪ್ರೈಸ್ ರೇಂಜಿಗೆ ಇದಕ್ಕಿಂತ ಒಳ್ಳೆ ಫೋನ್ಗಳು ಸಿಗುತ್ತೆ ಅಂತ ನನ್ನ ಪರ್ಸ್ನಲ್ ಒಪಿನಿಯನು ನನಗನ್ಸುತ್ತೆ. ಸೊ ಇದು ಕೂಡ ಚೆನ್ನಾಗಿದೆ, ಬಟ್ ಇದಕ್ಕಿಂತ ಒಳ್ಳೆಯ ಪರ್ಫಾರ್ಮೆನ್ಸ್ ನೀಡುವಂಥ ಫೋನ್ಗಳು ಸಿಗ್ತವೆ ಇದೇ ಪ್ರೈಸ್ ರೇಂಜಿಗೆ. ಸೊ ಇದು ನನ್ನ ಆನೆಸ್ಟ್ ಒಪಿನಿಯನ್ ಈ ಒಂದು ಫೋನ್ನ ಬಗ್ಗೆ. ಸೊ ನೋಕಿಯಾ ಬ್ರ್ಯಾಂಡಿಂಗ್ಗೋಸ್ಕರ ತೊಗೊಬೇಕು ನನಗನ್ನಿಸ್ತಂಗೆ. ನಿಮಗೆ ತುಂಬ ಜನ ನೋಕಿಯಾ ಫ್ಯಾನ್ಸ್ ಇರ್ತೀರ, ಅವ್ರಿಗೆ ಇಷ್ಟ ಆಗ್ಬೋದು ಈ ಒಂದು ಫೋನ್. ಸೊ ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನಿಮ್ಗೆ ಇದ್ರ ಬಗ್ಗೆ ಏನನ್ಸುತ್ತೆ ಕೆಳಗಡೆ ಕಾಮೆಂಟ್ ತಿಳಿಸ್ಬೋದು. ನಿಮ್ಗೆ ಇಷ್ಟ ಆದ ಬಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿದ ರೀತಿ ನಮ್ಮ ಬೇರೆ ಬೇರೆ ವಿಡಿಯೋಗಳಿಗೆ ನಮ್ಮ ಟೆಕ್ ಇನ್ ಕನ್ನಡ ಯೂಟ್ಯೂಬ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಇಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಬೋದು. ಸಿಗೋಣ ನಮ್ಮ ವಿಡಿಯೋದಲ್ಲಿ.